ಸಂಹಾರಿತೆ ಪುಣ್ಯವನೀತೆ ಪಾಪ ಸಂಹಾರಿತೆ ಪುಣ್ಯವನೀತೆ ನೀನೆ ಮಗೆ ವರ ಹೇ ಜಗನ್ಮಾತೆ ಜಯ ಜಗದೀಶ್ವರಿ ವಂದೇ ಮಾತೆ ಜಯ ಜಗದೀಶ್ವರಿ ವಂದೇ ಮಾತೆ ಯುಗ ಯುಗದಿಂದಲೂ ನಿನ್ನನ್ನು ಜಪಿಸಿ ಧರ್ಮದಿ ಕಾಲದಿ ನಿನ್ನ ತಪಿಸಿ ಯುಗ ಯುಗದಿಂದಲೂ ನಿನ್ನನ್ನು ಜಪಿಸಿ ಧರ್ಮದಿ ಕಾಲದಿ ನಿನ್ನ ತಪಿಸಿ ಆಸೆ ನಿರಾಸೆಯ ಭಾವದಿ ಕಲೆದು ಆಸೆ ನಿರಾಸೆಯ ಭಾವದಿ ಕಲೆದು ತವ ಕರುಣಿಗೆ ತಲೆ ಬಾಗುತ್ತ ಮಾತೆ ಜಯ ಜಗದೀಶ್ವರಿ ವಂದೇ ಮಾತೆ ಜಯ ಜಗದೀಶ್ವರಿ ವಂದೇ ಮಾತೆ ಪಾಪ ಸಂಹಾರಿತೆ ಪುಣ್ಯವನೀತೆ ಪಾಪ ಸಂಹಾರಿತೆ ಪುಣ್ಯವನೀತೆ ನೀನೆ ಮಗೆ ವರ ಹೇ ಜಗನ್ಮಾತೆ ಜಯ ಜಗದೀಶ್ವರಿ ವಂದೇ ಮಾತೆ ಕರುನಾಡ ಕೀರ್ತಿಯು ಹೊರನಾಡಿನಲ್ಲಿ ಹಾಡುವ ಕೋಗಿಲೆ ಇಂದರಲ್ಲಿ ಕರುನಾಡ ಕೀರ್ತಿಯು ಹೊರನಾಡಿನಲ್ಲಿ ಹಾಡುವ ಕೋಗಿಲೆ ಇಂದರಲ್ಲಿ ಶಕ್ತಿಯ ಪಾಲಿಸೋ ಮುಕ್ತಿಯ ದಾತೆ ಶಕ್ತಿಯ ಪಾಲಿಸೋ ಮುಕ್ತಿಯ ದಾತೆ ಕರುಣೆಯೊಳೆಯೋಳು ಕರುಣಾಳ ಜಯ ಜಗದೀಶ್ವರಿ ವಂದೇ ಮಾತೆ ಜಯ ಜಗದೀಶ್ವರಿ ವಂದೇ ಮಾತೆ ಪಾಪ ಸಂಹಾರಿತೆ ಪುಣ್ಯವನೀತೆ ಪಾಪ ಸಂಹಾರಿತೆ ಪುಣ್ಯವನೀತೆ ನೀನೆ ಮಗೆ ವರ ಹೇ ಜಗನ್ಮಾತೆ ಜಯ ಜಗದೀಶ್ವರಿ ವಂದೇ ಮಾತೆ ಜಯ ಜಗದೀಶ್ವರಿ ವಂದೇ ಮಾತೆ ಜಯ ಜಗದೀಶ್ವರಿ ವಂದೇ ನವನಾಡು ನಾಡಿನ ಕನಕನಗಳಲ್ಲಿ ಬೆಳಗಿದೆ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನವನಾಡು ನಾಡಿನ ಕನಕನಗಳಲ್ಲಿ ಬೆಳಗಿದೆ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಗಿರಿಜಾ ಏ ಗಿರಿಜಾ ಏನ್ರಿ ಅದು ಮಕ್ಕಳು ಇನ್ನೂ ಮನೆಗೆ ಬಂದಿಲ್ಲೇನ ಇದೇನ್ ಬರ ಹೊತ್ತಾಗೆ ತಳ್ರಿ ಬರ್ತಾರ ನೋಡು ಹಡದವ್ರಿಗೆ ಮಕ್ಕಳು ಸಣ್ಣವ್ರ ರೊಟ್ಟಿ ಕಟ್ಕೊಂಡು ಹೋಗ್ಯಾರ ಏನ್ ಹಂಗ ಹೋಗ್ಯಾರ ಅಯ್ಯಯ್ಯಯ್ಯಯ್ಯ ನಾನು ಅದ ತಮ್ಮ ನೋಡಾಕತ್ತೀನಿ ಯಾಕೆ ಹಾಲ್ಬಾಕತ್ತೀನಿ ಮಕ್ಕಳು ಬಂದಿಲ್ಲ
ರೊಟ್ಟಿ ಕಟ್ಕೊಂಡ ಹೋಗ್ಯಾರ. ಆಯ್ತು, ನಾಳೆ ಅವ್ರು ಯಾರಿಗೂ ಹೊಲಕ್ ಹೋಗ್ಬೇಡ ಅಂತ ಹೇಳ. ಯಾಕಂದ್ರ ಅವ್ರಿಗೆ ಹೆಣ್ಣು ಕೊಡಕ್ ಬರಾಕತ್ತಾರ. ರೀ, ನಿಮ್ಗೊಂದ್ ವಿಚಾರ ಹೇಳುದ್ ಮರ್ತೆ. ನಮ್ ಹಿರಿಮಗ ಶಿವರುದ್ರಪ್ಪ ಅವ್ರ ಗೆಳೆಯರ ಮುಂದೆ ಹೇಳಾಕತ್ತಿದ್ದಂತ, ನಾ ಕರ ಮದ್ವೆ ಆಗಕ್ ಒಲ್ಲೆ, ನನ್ ತಮ್ಮಗಳ ಮದ್ವಿನ ಭರ್ಜರಿಯಾಗಿ ಮಾಡ್ತೀನಿ ಅಂತ. ಅವಂಗೇನ್ ಗೊತ್ತಾಕದ? ತನ್ನ ತಮ್ಮಗಳನ್ನು ಕರ್ಕೊಂಡು ಹಗಲು ಯಾವ್ದೋ ರಾತ್ರಿ ಯಾವ್ದೋ ಗೊತ್ತಿಲ್ಲ ವೃದ್ಧನ ಅಂತ ಹೇಳಿ 30 ಕೂರಿಗಿದ ಜಮೀನ ಮತ್ತ 50 ಕೂರಿಗೆ ಖರೀದಿ ಹಿಡ್ದ ನನ್ನ ಹಿರಿಮಗ ಶಿವರುದ್ರ. ಈಗ ಒಟ್ನಾಗ ಹೇಳ್ಬೇಕಂದ್ರ 80 ಕೂರಿಗೆ ಜಮೀನಾಗೈತ್ ನೋಡು ನನ್ನ 3 ಮಂದಿ ಮಕ್ಕಳು. ನನ್ನ ಸಣ್ಣ ಮಗ ಕರಿಯ ಶಿವ್ಯ ಅವ್ರ ಅವನಾಗ ದುಡಿಯಂಗಿಲ್ಲೇನು? ಅವ್ರನ್ನ ಕಟ್ಕೊಂಡ ದುಡ್ದಾನ ಅಂತ ಹೇಳಿನಿ. ಕಿವಿ ಯಾರು ಕೇಳಿಸ್ತಾವೋ ಇಲ್ಲ ನಿನಗ? ನಿನಗೂ ವಯಸ್ಸಾತು, ಕಿವಿ ಯಾರು ಹೆಂಗ್ ಕೇಳ್ಸಾವ ನಿಂಗ? ಹೌದ್ರಿ, ಈಗಂತೂ ಹಿಂಗದಾರ. ನಾಳೆ ಮದುವೆಯಾಗಿ ಅವ್ರ ಹೆಂಡ್ರು ಬಂದ್ರ ಹ್ಯಾಂಗೋ ಏನೋ. ಏನ್ ಮಾತಾಡ್ತಿಲ್ಲ ಅರಿಷ್ಟ ಬಾಯ್ಲಿ? ನೋಡ ಗಿರ್ಜಾ, ನನ್ನ 3 ಮಂದಿ ಮಕ್ಕಳಿಗೆ ಕಲತು ಹುಡುಗ್ಯಾರನ ಹುಡುಕಿನಿ. ಯಾಕಂದ್ರ ನನ್ನ ಹುಡುಗರು ಬಹಳ ಕಲ್ತವಲ್ಲ. ಒಬ್ಬ 2ನೇತಿ ಕಲ್ತಾನ, ಮತ್ತೊಬ್ಬ 3ನೇತಿ ಕಲ್ತಾನ. ಇನ್ನು ತಿಳುವಳಿಕೆ ಇಲ್ಲದ ಮಗ ಅಂದ್ರ ನನ್ನ ಹಿರಿಮಗ ಶಿವರುದ್ರ. ಆದ್ರ ದುಡಿಯಾಕಂತ ನಿಂತ್ರ ಹೌದು ಹೋಗ ಅನ್ಬೇಕ, ಹಂಗ ದುಡಿತಾವ ನನ್ನ ಮಕ್ಕಳು. ಹೌದಪ್ಪ, ನೀವ ಬ್ಯಾನಿ ತಿಂದ 3 ಮಕ್ಕಳನ್ನ ಹೊಡೆದಿರ್ಬೇಕು ನೋಡ. ಅಲ್ಲ ಇವನ ಮಗ ಬಂದಲ್ಲ, ಬಾರೋ ಕಲಪ್ಪ ಬಾ. ಏನಪ್ಪ ಹಲೋ, ನೀನ ಏನೋ ವಿಚಾರ ಮಾಡಕತ್ತಂಗೈತಿ? ಅಲ್ಲ ಮತ್ತ ನಿನ್ನ ತಮ್ಮ ಕರಿಯಪ್ಪ ಇಲ್ಲದಾನ? ಅವ ದನಗಳಿಗೆ ಮೇವು ತಗೊಂಡ್ಬರ್ತಾನಂತಂದು ಹೇಳಿದಪ್ಪ. ಮೇವಿನವರಿ ಹೊತ್ಕೊಂಡ್ ಬರಾಕತ್ತಿದ್ದ. ಇಲ್ಲೇ ಏನ ದವನ್ಯಾಗ ಏಮಿಗೆ ಮೇವು ಅದು ಹಾಕಾತಿರ್ಬೇಕು. ಆಯ್ತು, ನಿಮ್ ಹಿರಿಯಣ್ಣ ಶಿವರುದ್ರ ಅವಲ್ಲದಾನ? ಅವನು ಕರೆದ್ನಪ್ಪ ಬಾ ಅಂತ. ಜ್ವಾಳ ಕೋಸೋದೈತಿ, ಆಳುಗಳೊಂದು ಭಾಳ ಬಂದವು. ಮತ್ತು ನೀವು ಮುಂದೆ ಹೋಗು, ಆಳ ಕಡೆಯಿಂದ ತೆನಿ ಎಲ್ಲ ಕಣದಾಗ ಒಟ್ಟಿಸ್ತಾನು. ರಾಶಿ ಮಿಷನ್ ಬರ್ತಂದ್ರೆ ಇಲ್ಲೇ ರಾಶಿ ಮಾಡಕ್ ಬರ್ತೈತಿ. ಬರುವಾಗ ಚೀಲ ತಗೊಂಡ ಮತ್ತು ಊಟ ಕಟ್ಕೊಂಡು ನನಗ ಬಾ ಅಂತ ಹೇಳ್ಬಿಟ್ಟಪ್ಪ. ಹೋಗ ಕೇಳ್ಕೊತ್ ನಿಂತಿಯಲ್ಲ, ಏನಾರ ಮಾಡಿ ಕಟ್ಟಿ ಕಳ್ಸ ಹೋಗ. ಏ ಕಲಪನ, ಏನಪ್ಪ ನೀ ಅಣ್ಣನೊಬ್ಬನ ಹೊಲ್ದಾಗ ಬಿಟ್ಟು ಬರೋದಾರ? ನಿಮಗೂ ಬಾ ಅಂತ ಹೇಳಿದ್ನಲ್ಲ. ಏನ ಮುಂಜಾನೆ ಅವ್ನು ಯಾರೇ ಭೀ ಮಾಡಿರತ್ತ ಬಂದಪ್ಪ. ಹಂಗ ಅಲ್ಲ ಅಪ್ಪ, ಅವ್ನ್ ಕಳಿಸಿದ್ದು ರೊಟ್ಟಿ ಎಲ್ಲ ಚೋಕ ನಾವ ತಿಂದಿವ. ಮತ್ತ ಅವನಾಗ ಒಟ್ಟ 8 ರೊಟ್ಟಿ ಉಳ್ತಾವ. ಹಲೋ, ಯಾಕ ಅವಂಗ ನೀವು ಉಣ್ಣಲ್ಲಿಲ್ಲ ಏನ? ಹೇಳಪ್ಪ ಹೇಳ, ಅವನು ಕಣ್ಣು ನೋಡ್ರಿನ ಅಂಜಿಕ್ ಬರ್ದೈತಿ ನನಗ. ಉಣ್ತೇನೆ ಏನೈತಿ ಅಂತ ನನಗ ತಿನ್ಸಿದವ್ ಸಿಟ್ಲೆ. ಆಯ್ತಲ್ಲಪ್ಪ, ಈಗ ಹೋಗಿ ಕೊಟ್ಟು ಬರ್ತಾನ. ಆಯ್ತು, ಹೋಗ ಹೋಗ. ಹುಡುಗ ಹಸ್ಕೊಂಡೈತಿ ಅಂತ ಏನಾರ ಮಾಡಿ ಕಟ್ಟಿ ಕಳ್ಸ ಹೋಗ. ಆಗದ ನೋಡ್ರಿ, ಮಾಡಿಟ್ಟ ಅಡಿಗೆಲ್ಲ ಖಾಲಿ ಆಗೈತಿ. ಮಾಡ್ ಅಂದ್ರೆ ಎಷ್ಟೊಂದು ಮಾಡಕ್ ಆಕೈತಿ. ವಯಸ್ಸಾದಕಿ ನಾನು, ಇನ್ನು ನನ್ನ ಒಲೆ ಮುಂದೆ ತೇಕ ಅಂತಿರಲ್ಲ. ಅಯ್ಯೋ ದೇವ್ರ, ಈ ದೇವ್ರು ಎಲ್ಲಾ ಕೊಟ್ಟ, ಒಲೆ ಮುಂದೆ ಮಾಡ್ ಹಾಕಿಕಿನ ಮರ್ತ. ಹಿಂದಿಲ್ ನಾಳೆ ಬರ್ತಾರ ಹೋಗ. ಆಮ್ಯಾಗ ಬೇಕಾರ ಕಾಲ್ ಮ್ಯಾಗ ಕಾಲ ಹಾಕಿ ತೂಗು ಮಂಚಿದ ಮ್ಯಾಗ ಕುಂಟುವಂತಿ. ಕೂರ್ತೀನಿ ನಾಳೆ ಕುಣಿಯಾಗ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ರ ಕೂತ್ರ ಸೈನ. ಯವ್ವ, ಏನಂತ ಮಾತಾಡದಿ ನೀನು? ಅಲ್ಲ, ವಯಸ್ಸಿಗೆ ಬಂದಿಟ್ಟು ದೊಡ್ಡ ಮಕ್ಕಳು ಮುಂದೆ ಇದೇವು, ಅದ್ರ ಮುಂದೆ ಸಾಯೋ ಬಗ್ಗೆ ವಿಚಾರ ಮಾತಾಡ್ತಿಯಲ್ಲ. ಅಲ್ಲ, ನೀ ಹಿಂಗ್ ಮಾತಾಡ್ರ ಈ ನಿನ್ನ ಮಕ್ಕಳ ಮನ್ಸಿಗೆ ನೋವಾಗಂಗಿಲ್ಲೇನು? ನಾರ ಏನ್ ಮಾಡ್ಲೋ ಯಪ್ಪ, ನನಗೂ ವಯಸ್ಸಾಗೈತಿ. ದೌಡ್ ನೀವು ಮದ್ವಿ ಮಾಡ್ಕೊಂಡ್ರ ಬರಕಿ ಮಾಡಿ ಹಾಕ್ಯಾಳು. ಇನ್ನು ನನ್ನ ಮಾಡಂದ್ರೆ ಏಟ್ ಮಾಡ್ಲಿ, ನನ್ ಜೀವಕ್ಕೂ ಸಾಕಾಗ. ಇರ್ಲಿ, ಸಾಕಾಗಿದ್ರ ಸಾಯುವಂತಿ. ಹುಡುಗ ಹೊಲ್ದಾಗ ದುಡ್ದ ಸಾಯಕತ್ತೈತಿ. ಏನಾರ ಮಾಡಿ ಕಟ್ಟಿ ಕಳ್ಸ ಹೋಗ. ಬರೀ ಮಾತಿನಾಗ ಹೊತ್ತ ಕಳಿತಿಯಲ್ಲ, ಹದ್ದಿನಂತಾಕಿನ. ಗಿರ್ಜಾ, ವಯಸ್ಸು ಹೋದಂಗ ಬಾಯಿ ಬಾಳ್ ಬಿಡಾಕತಿ. ಯಾಕ 2 ಗಜ್ಜ ಕೊಟ್ಟು ಬಿಡ್ತೀನಿ ನೋಡ್ ಮತ್ ನಿನಗ. ಕೊಡ್ತೀರಿ ಕೊಡದ ಏನು ಮಾಡ್ತೀರಿ? ಸಣ್ಣ ವಯಸ್ಸಿನಾಗ ಮಕ್ಳಿದ್ದಾಗ ಅವ್ರ ಹೆಸರು ಹಾಕೊಂಡು ಹೊಡೆದ ಮೈಯಾಗಿನ ಎಲೆಬೆಲ್ಲ ನೊಗ್ಗು ಮಾಡಿ ಇಟ್ಟಿರಿ. ಮಕ್ಳು ಮದ್ವೆ ವಯಸ್ಸಿಗೆ ಬಂದಾರ, ಅವ್ರ ಮುಂದೆ ನೋಡೋಣ ಹಾಕೊಂಡು ಹೊಡೆದ ನಗುವಂಗಾಗ್ರಿ. ಅಪ್ಪ ಅವ ಏನಿದೆಲ್ಲ ನಿಮ್ಮದ? ತಮ್ಮ ಇಲ್ಲಿ ಬಾಯಿಲಿ, ಅದು ಜಗಳ ಅಲ್ಲದ. ಸುಮ್ಮ ಜಗಳ ಆಡಿದವ್ರ ಮಾಡ್ತಾರ ಅವ್ರ. ಅಪ್ಪ ಆಕಿನ ಬೈತಿರ್ಬೇಕು, ನಾವು ಅದನ್ನ ಕೇಳಬೇಕು. ಅಪ್ಪ ಯಾಕೆ ಬೈತಾಗ ಬೈತಾನೆ? ಅವನ ಮೇಲೆ ಲವ್ ಹೆಚ್ಚಾಗಿ ಬೈತಿರ್ತಾವ. ಹಳೆ ಮಡ್ಸ ಏನ್ ಹೇಳಕತ್ತೀರೋ? ನಾವಿಬ್ರು ಜಗಳ ಆಡಕತ್ರ ನಿಮಗ್ ನೋಡಕ್ ಚಲೋ ಇರ್ತೈತೇನೆ? ಯಾವ ಹಂಗಲ್ಲದ, ನೀನ ವಾದ ಹಾಕ್ತಿರ್ಬೇಕ. ಅಪ್ಪ ನಿನ್ನ ಹೊಡ್ಯಾಕ್ ಬಂದಂಗ ಮಾಡಿರ್ಬೇಕ. ನಿಮ್ಮನ್ನಿಬ್ರು ಜಗಳ ಆಡೋದ್ ನೋಡ್ಕೊತ ನಿತ್ರ ಅವನವನು ಹರ್ಯಾಗಿಂದ ಸಂಜೆ ತಕ್ಕ ಹೊಲದಾಗ ದುಡಿದು ಬಂದ ದನವೆಲ್ಲ ಆರಿ ಹೋಗ್ತಾವ. ನಿಮ್ಮಪ್ಪ ನನ್ನ ಬೈಯಾಕತ್ರ ನಿಮ್ಮ ದೊಡವೆಲ್ಲ ಆರಿ ಹೊಕ್ಕೈತಿ. ನಿಮಗೂ ನಾಳೆ ಬರ್ತಾರಲ್ಲ,
ಅವಾಗ ನೋಡ್ತೀನಿ ಅವ್ರನ್ನ ಹೆಂಗ ನೋಡ್ಕೋತೀರಿ ಅಂತ ಹೇಳಿ. ಇರ್ಲಿ ಗಿರ್ಜಾ, ಮಕ್ಕಳಿಗೆ ಊಟ ಕೊಟ್ಟು ಬಾ. ನೀನ್ ಕೂಡ ಸ್ವಲ್ಪ ಮಾತಾಡೋದೈತಿ. ಯಾಕ ನಮ್ ಮುಂದೆ ಮಾತಾಡ್ರ ನಾವೇನ್ ಬೇಡ ಅಂತೀವನಪ್ಪ. ಹಾ ನಿಮ್ ಕೂಡ ಇದ್ದಾಗ ಮಾತಾಡೋದು ಅಂತದ್ ಏನೈತೆ ಎರಡು ಜನ ಇದ್ದಾಗ ಮಾತಾಡೋ ಮಾತು. ಹಾ, ಮತ್ತೊಂದ್ ವಿಷಯ, ನೀವ್ ಯಾರು ನಾಳೆ ಹೊಲಕ್ ಹೋಗಬೇಡ್ರಿ. ಯಾಕಪ್ಪ? ಯಾಕಂದ್ರೆ ನಿಮ್ಗ ಹೆಣ್ ಕೊಡಾಕ್ ಬರಕತ್ತಾರ. ಓಹೋ. ಮತ್ತೊಂದ್ ವಿಷಯ, ಹಾ. ಮಣ್ಣಿ ಹಬ್ಬಕ್ಕಂತ ಹೊಲಿಸಿದ ಹೊಸ ಅರಿವು ಉಟ್ಕೊಂಡ ಸ್ವಲ್ಪ ಚಂದಂಗ್ ಕಾಣ್ರಿ. ಯಪ್ಪ ನಮ್ಮನ್ನ ಮಾಡ್ಕೊಳಕ್ ಬರು ಹುಡುಗಿಯರ ನಮ್ಮನ್ನ ನೋಡಿ ಮದ್ವಿ ಮಾಡ್ಕೊಳ್ಳೋರ್ದಾರು, ಏನೋ ಅರಿವಿ ನೋಡಿ ಮದ್ವಿ ಮಾಡ್ಕೊಳ್ಳೋರ್ದಾರು. ನಮ್ಮನ್ನ ಮದ್ವಿ ಆಗೋ ಹುಡುಗಿಯರ ಹೊಲದಾಗ ದುಡಿಯವ ಇರ್ಬೇಕಾ ಮತ್ತ? ಹೌದಪ್ಪ, ತಮ್ಮ ಹೇಳೋ ಮಾತು ಕರಿ ಐತಿ. ನಮ್ಮ ಮನೆಗೆ ಸ್ವಸ್ಥರಾಗಿ ಬರೋರ ಅತ್ತಿ ಮಾವರ ಸೇವೆ ಮಾಡೋರಾಗಿರ್ಬೇಕ. ಗಂಡುಗಳ ಪಾದ ಸೇವೆ ಮಾಡಿ ಅವ್ರ ಊಟ ನೆತ್ತಿ ಬುತ್ತಿ ಎಲ್ಲಾನು ಸರಿಯಾಗಿ ವ್ಯವಸ್ಥೆ ಮಾಡೋವಂಥವ್ರು ಇರ್ಬೇಕು. ಅಣ್ಣ ನೀ ಹೇಳ, ನನ್ನ ಹೆಂಡತಿ ಬಂದ ಮ್ಯಾಲ ಮೊದಲು ನಾನು ನಮ್ಮ ಅವ್ವನ ಕೈಯ ಕಾಲ ಒತ್ತಕಸ್ತೇನೆ ನೋಡಿ. ನೀ ಅಟ್ಟೆ ಆಗ್ಬೇಡ ನೀನು. ನಾನು ಹೆಂಡತಿ ಬಂದ ನಂತರ ನೀ ಅವನ ಕೈಕಾಲು ಒತ್ತಕ್ಕೆ ಹಚ್ಚ, ನಾ ಅಪ್ಪನ ಕೈಕಾಲು ಒತ್ತಕ್ಕೆ ಹಚ್ತಾನೆ. ಯಾಕಂದ್ರೆ ಪಾಪ ನಾವು ಸಣ್ಣವ್ರಿದ್ದಾಗಿಂದ ಇಷ್ಟು ದೊಡ್ಡವ್ರನ್ನ ಮಾಡಿ ನಮ್ಮನ್ನು ಸಾಕಿ ಸಲೋಬೇಕಾರೆ ಭಾಳ ತ್ರಾಸ ತಗೊಂಡವು. ಹೌದಪ್ಪ, ಹೌದು. ಈಗೆಲ್ಲ ಚಲೋನ ಮಾತಾಡ್ತೀರಿ. ನಾಳೆ ಮದುವೆ ಆದ್ಮ್ಯಾಗ ಹೆಂಡ್ರ ಮನೆಗೆ ಬಂದ ಮ್ಯಾಗ ಎಲ್ಲ ಕುತ್ಕಿ ಕೈ ಕೊಟ್ಟು ಹೊರಗೆ ದಬ್ಬುತ್ತೀರೋ ಏನೋ. ಹೊಲಿಸಿ ಏನ್ ಅಪಶುಕ್ರನ ಹಿಡ್ತಿ ಬರೇ ಎಷ್ಟು ಹೆಮ್ಮೆಯಿಂದ ಹೇಳ್ಕೊತಾವ್ ನೋಡ್ ನನ್ ಮಕ್ಕಳು. ಹಿರಿಯ ಮಗ ಅಂತ ಹೇಳಿದ್ರ ತೀರಾ ಹೋತ್ ನೋಡ. ಯವ್ವ, ನಿನ್ನ ಹೊಟ್ಟಿಲೆ ಹುಟ್ಟಿದ ನಿನ್ನ ಮಕ್ಕಳ ಮೇಲೆ ನಿನಗೆ ವಿಶ್ವಾಸ ಇಲ್ಲ ಯಪ್ಪ. ನಾವೀಗ ಏನೇ ಹೇಳಿದ್ರೆ ಬಿ ಅವಾಗ ನಮ್ಮ ಮೇಲೆ ನಂಬಿಕೆ ಇಲ್ದಂಗೆ ಆಗಿಬಿಟ್ಟೈತಿ. ನಿಮ್ಮನ್ನ ಮದುವೆ ಆಗಕ್ ಬರೋ ಹುಡುಗಿಯರು ಕಂಡಪಟ್ಟಿ ಸಾಲಿ ಕಲ್ತಾರೋ. ಕಲತ್ರ ಕಲಿವಲ್ ಬಿಡ್ವೆ, ಅವತ್ರ ಸಾಲಿ ತಗೊಂಡ್ ನಾವೇನು ಅವ್ರನ್ನೇನು ನೌಕರಿ ಮಾಡಕ್ ಹಚ್ಚವ್ರದೇವೇನ? ಏನು ಅವ್ರ ಪಗಾರದಾಗ ಜನ್ಮ ಮಾಡೋರ್ದೇವ? ಅವ್ರು ಎಷ್ಟೇ ಸಾಲಿ ಕಲ್ತ್ರನು ಯಾವ್ದಾ ಡಿಗ್ರಿ ತಗೊಂಡ್ರನು ನಮ್ಮ ಜೋಡಿ ನಾಳೆ ಹೊಲದಾಗ ಕೆಲ್ಸಕ್ಕೆ ಬರಬೇಕ. ಅಣ್ಣ ನೀ ಹೇಳೋದು ಕರೆ ಐತೆ. ಅವ್ರನ್ನ ನಾಳೆ ಮನ್ಯಾಗ ಮಹಾರಾಣಿಗೆ ಕುಣ್ಸೋದೈತಾನೆ, ಅರವತ್ತದ್ದು ತಂಗಳ ರೊಟ್ಟಿ ಕೆನೆ ಮೊಸರ ಕೊಡೋದೈತಿ, ನಡ್ರಿ ಬಾಯಾರ ಹೊಲಕ್ ಅನ್ನೋದೈತಿ. ಎಲ್ಲಂದ್ರ ಬಾರ್ಕೋಲ್ ಗಜ್ಜ. ಹೌದ್ರಲೆ, ಮಕ್ಕಳಂದ್ರ ಹಿಂಗಿರ್ಬೇಕು ನೋಡ. ನಿಮ್ಮನ್ನ ಹಡದಕ್ಕೂ ನನ್ನ ಜನ್ಮ ಸಾರ್ಥಕ ಸಾರ್ಥಕತಲ್ಲ. ಹೌದ, ಅವ್ರು ಬಂದ್ರ ನೀವು ಹೊಲಕ್ಕ ಕರ್ಕೊಂಡು ಹೋಗಿರಿ. ಅವರೇ ಬರ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತಿರೋ ಗಂಡಸ್ರ? ಏನ ಅವ್ರು ಬರ್ದಿರ ನಾವ್ ಏನ್ ಮಾಡ್ತೇವ? ತುರುಬ ಹೇಳ್ದ ನೆಲಕ್ಕೆ ಬಿಡ್ತೇವ. ಅವ ನಾವು ಮಾಡ್ಕೊಂಡ್ ಬಂದ್ ಹೆಣ್ಣುಗಳ್ಬೆ ನಾವ್ ಹೇಳ್ದಂಗೆ ಕೇಳ್ಕೊಂಡಿದ್ರ ಈ ಮನ್ಯಾಗ ಅವ್ರ ಕೆಲಸ ಇಲ್ಲತ್ತಂದ್ರ ನಿಷೇಧ ಅವ್ರ ತವ್ರ ಮನೆಗೆ ಕಳ್ಸಿಬಿಡವ್ರ ನಾವು. ಅಣ್ಣ ಕಲತದ್ದು ಮೊದಲು ತಡಿಸ್ ಬಿಂಕ ಬೆನ್ನಾನ ಮಾಡ್ತಾವ, ತಾನ ಹಾದಿಗೆ ಬರ್ತಾವ. ಯಾಕೆ ಅನ್ಸ್ತೀರಿ ಅದಕ್ಕ? ತಮ್ಮ ನೀ ಹೇಳು ಮಾತು ಖರೆ ಐತಿ. ಮೊದಲಿಗೆ ಮದ್ವೆ ಮಾಡ್ಕೊಂಡು ಬಂದ್ ಹೆಣ್ಮಕ್ಳ ನಾಚಿಕೆಲೆ ಎಲ್ಲರಿಗೂ ನಾಚ್ತಿರ್ತಾವ. ಈಗ ನಮ್ಮ ರೈತಾಪಿಗಳೊಳಗೆ ವಿಚಾರ ಮಾಡ್ಲ ನೀ, ಬೀಜಕ್ಕೆ ಬಿಟ್ಟದ್ದು ಹೋರಿನೂ ಹಂಗ ಹೋದಿಲ್ಲ. ಮೊದಲ ಗಳೆ ಹೂಡಿದಾಗ ಆ ಕಡೆ ಈ ಕಡೆ ಸ್ವಲ್ಪ ನಡ ಹೊಯ್ಸಾಡ್ದಂಗೆ ಮಾಡ್ತೈತಿ. ಸಿಟ್ಟಿಗೆದ್ದು ಬಾರ್ಕೋಲ್ ತಗೊಂಡ್ ನಾಲ್ಕು ಬೀಸು ಬಾಯಾಗ ಬುರುಗ ಬಂದು ತಾನ ಹಾದಿ ಹಿಡಿದೈತಿ. ಹೌದಣ್ಣ, ಈ ಹೆಣ್ಣುಗಳು ಬಿ ಹಂಗ ಮೊದಲು ಪೈಲಾಕ್ ಜರ ನಾಚ್ದಂಗೆ ಮಾಡ್ತಾವ, ಆಮೇಲೆ ಗಳೆ ಹೊಡೆ ಒಂದ್ ಜರ ಶಾಣೆ ಇದ್ದ ತಾನ ಹಾದಿ ಹಿಡ್ತಾವ. ಅಣ್ಣ ನೀ ಹೇಳೋದು ಖರೆ ಐತಿ. ಅವ್ರು ಬಂದ ಬಿಟ್ಟಿಗೆ ಹತ್ತಿ ಕಡಿಗೆ ಆರ್ಸಕಚ್ಚುನು, ಬಿಸಿಲಾಗ ಮ್ಯಾಗ ಡುಬ್ಬು ಚುರು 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 ಮಾಡಕತ್ರ ಹೇಳ್ತಿ ಹಂಗ ಕೇಳ್ತಾವ. ಮನ್ಯಾಗ ರೊಟ್ಟಿ ಬಿಟ್ಟು ತಾನ ನೆನಪಾಯ್ತವ್ರಿಗೆ ಅವಾಗ. ಹಂಗ ಬುದ್ಧಿ ಕಲಿಸಿದ್ರ ಗಂಡಸ್ ಮಕ್ಳ ಅಂತೇನು ಹೋಗಿರ್ಲಿ ನಿಮಗ. ಯಾಕಪ್ಪ ನಮ್ಮ ಮೇಲೆ ವಿಶ್ವಾಸ ಇಲ್ಲ ನಿನಗ? ಮಾಡಿ ತೋರ್ಸುನು, ಆಮೇಲೆ ಹೇಳಿವ್ರ. ಹೇಳೋದು ಬೇರೆ ಮಾಡೋದು ಬೇರೆ ಆಗ್ಬಾರ್ದ. ಯಪ್ಪ ಮಾತಾಡಿದ್ದು ಸಾಕು, ಬರ್ರಿ ಊಟ ಮಾಡಿ ಬರ್ರಿ. ಮದುವೆ ಆದ್ಮೇಲೆ ನೋಡೋಣ ಅಂತ ಏನ್ ಮಾಡ್ತೀರಾ ಅಂತ. ಮೊದಲ ಹುಲಿ ಹೆಂಗ ಹಾರಾಡಿದ್ರಂತ, ಆಮೇಲೆ ಮದುವೆ ಆದ ಕೂಡಲೇ ಇಲಿ ಹೆಂಗ ಆಗಿಬಿಡ್ತಾರ. ಗಿರ್ಜಾ, ನನ್ನ ಹುಡುಗರು ಇಲಿ ಅಲ್ಲ, ಮೂರು ಗಂಡು ಹುಲಿನ ಅದಾವ. ಮದ್ವಿ ಮಾಡ್ಕೊಂಡ ಮ್ಯಾಗ ಹ್ಯಾಂಗ ಅಂತೇಳಿ ಗೊತ್ತಾಕೈತಿ, ಅವಾಗ ತೋರಿಸ್ರಿ, ನಂಬ್ತೀನಿ. ಯವ್ವ ನಿನ್ನ ಬಾಯಲ್ಲಿ ನೀನು ಹೋಳುವಂತ ಸ್ವಸ್ಥರು ಬರ್ತಾರ. ಅವ್ರ ಅಕಸ್ಮಾತ್ ಮಾತು ಕೇಳಿದ್ರ ಕವಿ ನಾವು ಕಿವಿ ಹಿಂಡಿ ನಿನ್ನ ಸೇವೆ ಮಾಡಕ್ ಹಚ್ತೇವ. ಆಯ್ತಲ್ಲೋ? ಮಾತು ಸಿಕ್ಕ್ರ ಮಾರ್ ಹೊಲ ಸಿಕ್ಕಂಗ ನೋಡ್ರಿ, ನಿಂತು ಬಿಡ್ತೀರಿ ಮಾತು ಹಚ್ಕೊಂಡೆ. ಬರ್ರಿ. ಯವ್ವ ಏನ್
ಏನಾತೀಗ? ನಿಮ್ಮ ಅಣ್ಣಗ್ ರೊಟ್ಟಿ ಕಟ್ಕೊಡ್ತೀನಿ ನಾ ಮಾತಿನ ಗದಲಾಗ ಮರ್ತ ಬಿಟ್ಟಿ ನೀವು. ನಂಗೆ ಗೊತ್ತು ನೀವು ಪಾಪ ಮರಿತೀರ ಅಂತ. ಆಳುಗಳೆಲ್ಲ ಹಂಗ ಬಂದವೇನೋ ಅದಕ್ಕ ಮನಿಗೆ ಬಂದಿಲ್ಲ ಮತ್ತ ದೌಡ್ ಕಟ್ಟಿ ಕೊಟ್ಟಿ ಕಟ್ಕೊಂಡ್ ಅದಕ್ಕ ಹೇಳಿದ್ದು ನಿಮ್ಮ ಅಪ್ಪಗ ಮಾತ್ ಸಿಕ್ಕಂದ್ರೆ ಮುಗಿತ ಹೊಲ ಸಿಕ್ಕಂಗ ನಿಂತು ಬಿಡ್ತಾರ ಪಂಟ್ ಹೊಡ್ಕೊಂಡೆ. ಹಾ ಹೋಗುವಂತೆ ನಡ್ರಿ ಬರ್ರಿ ಮತ್ತೆ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.